ಇವತ್ತಿಗೆ 1 ಇಯರ್ ಆಫ್ ವ್ಲಾಗಿಂಗ್ ಮುಗಿಯುತ್ತೆ. ಅಥವಾ ಸುಸ್ತು ಜ್ವರ ಚಳಿ ಜ್ವರ ಇದೆ ಅಂತೆ. 99 ಇದೆ, ಹೊಡೆದೋಗ್ಬಿಟ್ಟಿದೆ ಇದು. Hey, what is up fam? Hi, so welcome back to my new vlog guys. ಗೊತ್ತು ಇವತ್ತು ಆ ಎನರ್ಜಿ ಇಲ್ಲ, ನಮ್ಮ ವ್ಲಾಗ್ ಸ್ಟಾರ್ಟ್ ಮಾಡೋ ಎನರ್ಜಿ ಇಲ್ಲ. ಇವತ್ತು ಏನಾಗಿದೆ ಅಂದರೆ ಇಡೀ ದಿನ ಇವತ್ತು ಫುಲ್ ಟಯರ್ಡ್ ಆಗಿದ್ದೀನಿ, ಜ್ವರ ಇದೆ ಆ್ಯಂಡ್ ತಲೆನೋವು ಇದೆ. ಈಗ ಹಾಸ್ಪಿಟ್ಲಿಗೆ ಹೋಗಬೇಕು. ಸೊ ಆಗ್ತಾ ಇಲ್ಲ ನನಗೆ ವ್ಲಾಗ್ ಮಾಡೋಕ್ಕೆ, ಬೆಳಗಿಂದ ಶುರು ಮಾಡೋಕ್ಕೆ ಆಗಿಲ್ಲ. ಏನೋ ಒಂಥರ ಟಯರ್ಡ್ನೆಸ್ಸು ಮತ್ತು ಒಂಥರ ಸುಸ್ತು ಜ್ವರ ಚಳಿ ಎಲ್ಲ ಇದೆ. ಸೊ ಅದಕ್ಕೆ ಈಗ ಹಾಸ್ಪಿಟ್ಲಿಗೆ ಹೋಗಬೇಕು. ಲೆಟ್ಸ್ ಗೋ ಗೈಸ್. ಒಂದು ಸ್ವಲ್ಪ ಹೋಗಿ ಹಾಸ್ಪಿಟ್ಲಿಗೆ ಏನಾಗಿದೆ ಅಂತ ಟೆಸ್ಟ್ ಮಾಡಿಸಿ ಮತ್ತೆ ಬರೋಣ. ನನ್ನೇ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ, ನಿನ್ನೆ ನಾನು ಬೇರೆ ವ್ಲಾಗ್ ಮಾಡಿದ್ನಲ್ಲ. ಸೊ ಹಲ್ಲದು ಕ್ಲಿಪ್ ಚೇಂಜ್ ಮಾಡಿಸಿದ್ದೆ ಆ್ಯಂಡ್ ಹಲ್ಲೆಲ್ಲ ಪೇನ್ ಇದೆ, ಏನೂ ತಿನ್ನೋಕ್ಕಾಗ್ತಾಯಿಲ್ಲ. ಸೊ ಮೇಬಿ ಆ ಪೇನಿಂದ ಜ್ವರ ಬಂದಿದೆಯೋ ಇಲ್ಲ ಏನಾಗಿದೆ ಗೊತ್ತಿಲ್ಲ. ಬಟ್ ಲಿಟ್ರಲಿ ಐ ಡೋಂಟ್ ಹ್ಯಾವ್ 0.001% ಆಫ್ ಎನರ್ಜಿ ಟು ಈವನ್ ಸ್ಟ್ಯಾಂಡ್. ಆ ಥರ ಸುಸ್ತಾಗ್ಬಿಟ್ಟಿದ್ದೀನಿ. ಸೊ ಈಗ ಹಾಸ್ಪಿಟ್ಲಿಗೆ ಹೋಗಿ ಏನು ಅಂತ ಕೇಳ್ಕೊಂಬರೋಣ, ಬನ್ನಿ. ಗೈಸ್, ನಮ್ಮ ಗಾಡಿಗೆ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಲಿಟ್ರಲಿ ಸಾಕಾ ಸುಸ್ತಾಗ್ತಿದ್ದೆ ಗೈಸ್, ಸ್ವೇರ್ ಆನ್ ಗಾಡ್ ನಂಗೆ ಆಗ್ತಾ ಇಲ್ಲ. ನಮ್ಮ ಅಮ್ಮ ಈಗ ಗಾಡಿಗೆ ಎತ್ಕೊಂಡು ಹೋಗಿದ್ರೆ ಗಾಡಿಲೇ ಬಿಟ್ಟು ಹೋಗಿದ್ದಾರೆ. ಇನ್ನೂ ನಡ್ಕೊಂಡು ಹೋಗ್ಬೇಕೀಗ. ನಮ್ಮ ಅಮ್ಮ ಅವರೆಲ್ಲ ಆಚೆನ ತಿನ್ನಕ್ಕೆ ಹೋಗಿದ್ದಾರೆ ಕೆಳಗೆ. ಬಾ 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 ಅಂತಿದ್ರು, ನೀವೆಲ್ಲ ತಿಂದ್ಮೇಲೆ ಕರೀರಿ ಅಂತ ಹೇಳಿದ್ದೆ. ಅವ್ರು ಇನ್ನೂ ತಿಂದು ಕರಿತಾ ಇದ್ದಾರೆ, ಈಗ ತಿಂದಾಯ್ತು ಅನಿಸುತ್ತೆ. ಬಾ ಹಾಸ್ಪಿಟ್ಲಿಗೆ ಅಂದರು. ಅವರು ಹಾಸ್ಪಿಟ್ಲ್ ಹತ್ರ ಇಲ್ಲೇ ಹತ್ರ ಇರೋದು, ಮನೆ ಹತ್ರ ನಡ್ಕೊಂಡು ಹೋಗ್ಬೇಕು. ಗಾಡಿ ಇಲ್ಲ, ಉಸಿರಾಡೋಕ್ಕೆ ಕಷ್ಟ ಆಗ್ತದೆ. ಲಿಟ್ರಲಿ ಸಡನ್ ಆಗಿ ಏನಕ್ಕೆ ಹಿಂಗಾಯ್ತು ಗೊತ್ತಿಲ್ಲ. ಬಟ್ ಸ್ಟಿಲ್ ನೋಡೋಣ ಏನಂತ ಕೇಳೋಣ ಡಾಕ್ಟ್ರಿಗೆ. ಸೊ ತುಂಬ ತುಂಬ ಬಂದ. ನಾನು ಇಲ್ಲಿ ಕೂತ್ಕೊಂಡು ಕಾಯ್ತಾ ಇದ್ದೀನಿ. ಸಖತ್ ರಶ್ ಇದೆ ಇವತ್ತು ಹಾಸ್ಪಿಟ್ಲು, ತುಂಬ ಜನ ಇದ್ದಾರೆ ಪೇಷಂಟ್ಗಳು, ನಾನು ಅದರಲ್ಲೊಬ್ಬ. ನನ್ನ ಪ್ರಕಾರ ಇಂಜೆಕ್ಷನ್ ಆಗ್ತಾರೆ ಅನಿಸುತ್ತೆ. ಹಾಗೂ ಸಖತ್ ಸುಸ್ತಾಗ್ತಿದೆ ಸಡನ್ನಾಗಿ. ಗೈಸು ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ, ಇಂಜೆಕ್ಷನ್ ಕೊಟ್ಬಿಟ್ರು. ಗೈಸ್ ಕುಂಟ್ಕೊಂಡು ಓಡಾಡ್ತಾ ಇದ್ದೀನಿ. ಜ್ವರ ಇದೆಯಂತೆ, 99 ಇದೆ ಟೆಂಪ್ರೇಚರು. ನಾನು ಹಾಸ್ಪಿಟ್ಲಲ್ಲಿ ಬಂದಿರೋದಕ್ಕೆ ನಮ್ಮ ಅಕ್ಕನಿಗೆ ಬಂದುಬಿಟ್ಟಿದ್ದಾಳೆ, ನನ್ನ ತಮ್ಮನೂ ಇಲ್ಲದೇನೆ. ನಮ್ಮ ಅಕ್ಕ ಇವಾಗ ಬಂದು ಮನೆಗೆ ಕುಂಟ್ಕೊಂಡು ಓಡಾಡ್ತಾ ಇದ್ದೀನಿ. ಗೈಸ್ ಇವ್ರು ಗಾಡೀಲಿ ಬಂದಿದ್ದಾರೆ ಅಂದ್ಕೊಂಡ್ರೆ ನಡ್ಕೊಂಬಂದವ್ರು ಇಬ್ಬರೂ. ನಡಿಯಕ್ಕೆ ಆಗ್ತಿಲ್ಲ, ಮೊದಲೇ ಇಂಜೆಕ್ಷನ್ ಕೊಟ್ಟಿದ್ದಾರೆ. ಬಟ್ ಸ್ಟಿಲ್ ಮನೆಗೆ ಹೋಗ್ಬಿಟ್ಟು ಅದಕ್ಕೆ ಮುಂಚೆ ಟ್ಯಾಬ್ಲೆಟ್ಸ್ ತೊಗೋಬೇಕು. ಟ್ಯಾಬ್ಲೆಟ್ ತೊಗೊಂಡು ಮನೆಗೆ ಹೋಗೋಣ. ಗೈಸ್ ಇವ್ರು ನನಗೋಸ್ಕರ ಜ್ಯೂಸ್ ತರಕ್ಕೆ ಹೋಗ್ತಾಯಿದ್ದಾರೆ. ನನಗೆ ಬಾ ಬಾ ಅಂದರೆ ನಂಗೆ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ಅಷ್ಟು ಸುಸ್ತಾಗ್ತಿದೆ. ನನಗೆ ಆಗ್ತಲ್ಲ, ಮನೆಗೆ ಹೋಗ್ತೀನಿ ಅಂತೇಳಿ ನಾನು ಹೋಗ್ತಾ ಇದ್ದೀನಿ. ಅವ್ರು ಜ್ಯೂಸ್ ತೊಗೊಂಬರ್ತಾರೆ. ಸೊ ಮನೆಗೆ ಬಂದೆ, ಬಟ್ ಬರೋ ಟೆನ್ಷನಲ್ಲಿ ಮನೆಗೆ ರೀಚ್ ಆದರೆ ಸಾಕು ಅಂತೇಳಿ ಬರೋ ಟೆನ್ಷನಲ್ಲಿ ಟ್ಯಾಬ್ಲೆಟೇ ತರೋದು ಮರ್ತೋಗ್ಬಿಟ್ಟೆ. ಈಗ ನಮ್ಮ ತುಂಬ ತುಂಬಗೆ ನಮ್ಮ ಅಕ್ಕಗೆ ಹೇಳಿದ್ದೀನಿ, ಅವ್ರು ತಂದರೆ ಟ್ಯಾಬ್ಲೆಟ್ ತಿಂದು ಇವತ್ತು ಮಲ್ಕೊಂಬಿಡ್ತೀನಿ. ಸೊ ಟ್ಯಾಬ್ಲೆಟ್ ತಂದಿದ್ದಾರೆ ತುಂಬ ತುಂಬ ಅವರು, ಮತ್ತು ನಮ್ಮ ಬ್ರೆಡ್ ಕೊಟ್ಟಿದ್ದಾರೆ, ಹಾಲು ಕಾಫಿ ಇದ್ರೊಳಗೆ ಒಂಚೂರೇ ಚೂರು ಚಾಕ್ಲೇಟ್ ಹಾಕ್ಕೊಂಡಿದ್ದೀನಿ. ಇದು ಹಾಸ್ಪಿಟ್ಲಲ್ಲಿ ಫೀಮೇಲ್ ಅಂತ ಹಾಕ್ಬಿಡಿದ್ರು ನಂದು ಅಂತ, ನಾನು ಅದನ್ನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿದ್ದೆ. ಅಂದರೆ ನನಗೆ ಹುಷಾರಿಲ್ಲ ಅಂತ ನಾನು ಸ್ಟೋರಿ ಹಾಕಿದ್ದೆ, ಬಟ್ ಅಲ್ಲಿ ಫೀಮೇಲ್ ಅಂತಿದ್ದಿದ್ದ ತುಂಬ ಜನ ಮೆಸೇಜ್ ಮಾಡಿ ಮಾರ್ಕ್ ಮಾಡಿ ಕಳಿಸ್ತಿದ್ರಿ, ಓ ಫೀಮೇಲ್ ಅಂತ ಹಾಕ್ಬಿಡ್ತಾರೆ, ಫೀಮೇಲ್ ಅಂತ ಹಾಕ್ಬಿಡ್ತಾರೆ ಅಂತ. ನಾನು ಅದಕ್ಕೆ ನಾನು ಸ್ಟೋರಿ ಹಾಕ್ಬಿಟ್ಟು ಏನಿದು ಅಂತೇಳಿ ಸ್ಟೋರಿಯನ್ನು ಹಾಕಿದ್ದೆ ನಗ್ ನಗ್ತ ಸ್ಮೈಲ್ ಮಾಡಿ. ಅದನ್ನು ಹಾಸ್ಪಿಟ್ಲು ಓನರ್ ನೋಡಿ ಅವರು ಮೆಸೇಜ್ ಹಾಕಿ ಸಾರಿ ಹೇಳಿ, ಮತ್ತು ಅವ್ರ ಟೀಮ್ ಕಡೆಯಿಂದೆಲ್ಲ ಕಾಲ್ ಮಾಡಿಸಿ ಪಾಪ ಸಾರಿ ಹೇಳಿಸ್ತಾ ಇದ್ದಾರೆ. ನಾನು ಅದಕ್ಕೆ ಹೇಳಿದೆ ಇಟ್ಸ್ ಓಕೆ, ಇಟ್ ಹ್ಯಾಪನ್ಸ್ ಅಂದರೆ ಡಾಕ್ಟ್ರೆಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದಾರೆ, ನಾವು ಹೋಗೋದೆ ಯೂಶಲ್ ಆಗುತ್ತೆ ಹಾಸ್ಪಿಟ್ಲಿಗೆ, ಇಟ್ಸ್ ನಾಟ್ ಅಟ್ ಆಲ್ ಅ ಮ್ಯಾಟರ್, ಮಿಸ್ಟೇಕ್ಸ್ ಎಲ್ಲರ ಕೈಯಿಂದ ಆಗುತ್ತೆ ಅಂಥೇಳಿ ನಾನು ಓಕೆ ಅಂತ ಹೇಳಿದೆ. ಬಟ್ ಐ ಫೆಲ್ಟ್ ಹ್ಯಾಪಿ ದಟ್ ದೇ ಅಪೊಲೊಜೈಸ್ಡ್ ಆ್ಯಂಡ್ ದೇ ಡಿಂಟ್ ಇಗ್ನೋರ್ ಇಟ್. ಅದನ್ನು ಖುಷಿ ಆಯಿತು. ಗೈಸ್ ಬ್ರೆಡ್ ತಿಂದು ಮಲ್ಗಣ ಅಂತ ಬಂದರು, ನನ್ನ ಬೆಡ್ ನೋಡಿ ಹೆಂಗಿದೆ, ಇದನ್ನು ಕ್ಲೀನ್ ಮಾಡೋಷ್ಟರಲ್ಲಿ ಈಗ ಸಾಕಾಗೋಗುತ್ತೆ. ಆ್ಯಂಡ್ ಗೈಸ್ ಇದರಲ್ಲಿ ಪಾರ್ಸಲ್ ಏನೇನೋ ಬಂದಿದೆ, ಇದನ್ನು ನಾಳೆ ಅನ್ಬಾಕ್ಸ್ ಮಾಡ್ತೀನಿ. ಈಗ ಸದ್ಯಕ್ಕೆ ಮಲ್ಕೊಂಬಿಡ್ತೀನಿ, ನಂಗೆ ಎನರ್ಜಿ ಇಲ್ಲ. ಒಟ್ಟು ನಾನು ವ್ಲಾಗ್ ಮುಗಿಸ್ತೀನಿ ಫಸ್ಟ್ ಆಫ್ ಆಲ್, ಡೋಂಟ್ ವರಿ ಗೈಸ್, ವ್ಲಾಗ್ ಮಾಡೋಣ. ಅಯ್ಯಪ್ಪ, ಈಗ ಸದ್ಯಕ್ಕೆ ಮಲ್ಕೊಂಡು ಬಿಕಾಸ್ ಡಾಕ್ಟ್ರು ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ, ಸ್ಟ್ರೆಸ್ಸಿಂದ ಆಗಿರುತ್ತೆ ಅಂತ ಹೇಳ್ತಿದ್ರು. ಜ್ವರ ಸ್ಟ್ರೆಸ್ಸು ಮತ್ತು ತಲೆನೋವು ಇದೆಯಲ್ಲ, ಅದಕ್ಕೆ ಸ್ಟ್ರೆಸ್ಸಿಂದ ಇರುತ್ತೆ. ಮತ್ತು ಯೂಶಲಾಗಿ ಜ್ವರ ಈಗ ವೆದರ್ ಚೇಂಜ್ ಆಗ್ತಿದೆ, ಅದಕ್ಕೆ ಅಂತ ಜ್ವರ ಆಗ್ಬೋದು. ಸೊ ರೆಸ್ಟ್ ಮಾಡಿ ಅಂತ ಹೇಳಿದ್ದಾರೆ. ಸೊ ನಾನೀಗ ರೆಸ್ಟ್ ಮಾಡಬೇಕು, ಯೂಶಲಾಗಿ ರೆಸ್ಟ್ ಮಾಡಲ್ಲ ನಾನು, ಅದೇ ಪ್ರಾಬ್ಲಮ್. ಫ್ಯಾಮ್, ಸೊ ಮಲ್ಗಿ ಎದ್ದಿದ್ದೀನಿ. ಇಷ್ಟು ಆಲ್ಮೋಸ್ಟ್ 1 ಇಯರ್ ಆಯಿತು ವ್ಲಾಗಿಂಗ್ ಶುರು ಮಾಡಿ, ಬಟ್ ಯಾವತ್ತೂ ನಾನು ಈ ಥರ ಟಯರ್ಡು ಲೇಜಿ ಫೀವರು ಅಂತೇಳಿ ವ್ಲಾಗ್ನ ಸ್ಟಾಪ್ ಮಾಡಿರಲಿಲ್ಲ, ಬಟ್ ಇವತ್ತು ಆಗಲಿಲ್ಲ. ಸೊ ಮಲ್ಕೊಂಬಿಟ್ಟಿದೆ ನೆನ್ನೆ, ಈಗ ಎದ್ದು ಮುಂದೇನು ಮಾಡೋದು ನೋಡಬೇಕು. ಆ್ಯಂಡ್ ನಾನು ಪಾರ್ಸಲ್ ಓಪನ್ ಮಾಡ್ತೀನಿ ಅಂತಿದ್ದೆನಲ್ಲ, ಅದನ್ನು ಓಪನ್ ಮಾಡ್ತೀನಿ. ನಾನು ಜಿಮ್ಗೆ ಹೋಗಿಲ್ಲ ಗೈಸ್, ಜ್ವರ ಇನ್ನೂ ಇದೆ, ಚಳಿ ಇನ್ನೂ ಇದೆ. ಗೈಸ್, ನನಗೆ ಎನರ್ಜಿ ಇಲ್ಲ ಅಂತ ತುಂಬ ತುಂಬ ಹೇಳಿದ್ದೀನಿ ತೆಗಿಯೋಕ್ಕೆ.
ಸಕ್ಕ ಟೈಟ್ ಆಗ್ಬಿಟ್ಟಿದೆ, ನಾನು ಬೇರೆ ಸೈಜ್ ತರಿಸ್ಬೇಕಿತ್ತು. ನಾನು ತುಂಬಾ ಚಿಕ್ಕ ವಯಸ್ಸಿಂದ ತೊಗೊಬೇಕು ಅನ್ನೋ ಆಸೆ ಇತ್ತು, ಫೈನಲಿ ಆರ್ಡರ್ ಮಾಡಿ ತರಿಸಿದ್ದೀನಿ. ನೆಕ್ಸ್ಟ್ ಏನು? ಅಯ್ಯೋ ನೋಡಿ, ಹೊಡೆದೋಗ್ಬಿಟ್ಟಿದೆ ಇದು, ರಿಟರ್ನ್ ಹಾಕ್ಬೇಕೀಗ. ಹೆಡ್ ಮಸಾಜ್ ಮಾಡೋದು ತರಿಸಿದ್ದೆ, ಅದೇ ಮೇನ್ ಇದೇ ಐಟಮ್, ಇದೇ ಕಟ್ಟಾಗಿ ಹೋಗ್ಬಿಟ್ಟಿದೆ. ಓಕೆ, ನೆಕ್ಸ್ಟು ಇದು ಸೀಲಿಂಗು, ಕವರ್ ಸೀಲಿಂಗ್ದು ಅಂತ ಗೈಸ್. ಈಗ ಚಿಪ್ಸ್ ಪ್ಯಾಕೆಟೆಲ್ಲ ಓಪನ್ ಮಾಡಿರ್ತೀವಲ್ಲ, ಈಗ ಚಿಪ್ಸ್ ಪ್ಯಾಕೆಟ್ನ ಫೋಲ್ಡ್ ಮಾಡಿ ಹಾಕಿ ಕ್ಲೋಸ್ ಮಾಡೋದು. ಈಗ ಈ ಬ್ರೆಡ್ ಪ್ಯಾಕೆಟ್ ಮೇಲೆ ಮಾಡಿ ತೋರಿಸ್ತೀವಿ ನೋಡಿ. ಗಾಳಿ ಹೋಗದೆ ಇರೋ ಥರ ಹಿಂಗೆ ಹಾಕಿ ಇಟ್ಬಿಡೋದು. ನೈಸ್, ಇಂಥದ್ದೆಲ್ಲ ತಂದಿಟ್ಕೋಬೇಕು. ಸೊ ಅಲ್ಲಿ ಹ್ಯಾಂಗ್ ಮಾಡಿದ್ದನ್ನ ಈಗ ಇಲ್ಲಿ ಬಂದು ನಿಲ್ಸ್ಕೊಂಡ್ಬಿಟ್ಟಿದ್ದೀನಿ ನಾನು ನೋಡಿ, ಇಲ್ಲಿ ಪ್ಲೇಸ್ ಮಾಡಿದ್ದೀನಿ. ಸೊ ಅದನ್ನೆಲ್ಲ ಇಲ್ಲೇ ಪ್ರಾಕ್ಟೀಸ್ ಮಾಡೋದು ನಾನು. ಓಕೆ ಫ್ಯಾಮ್, ಸೊ ಏನೇನೋ ಪ್ಲ್ಯಾನ್ಸ್ ಇತ್ತು ನಂದು, ವರ್ಕ್ ಎಲ್ಲ ಇತ್ತು ವ್ಲಾಗ್ದು, ಆ್ಯಂಡ್ ನನ್ನ ಸ್ಟುಡಿಯೋದು ಶಿಫ್ಟ್ ಮಾಡೋದಿತ್ತು, ನಾವು ಸ್ಟುಡಿಯೋ ಖಾಲಿ ಮಾಡ್ತಾ ಇದ್ದೀವಿ. ಸೊ ಏನೇನೋ ಕೆಲಸಗಳಿತ್ತು ಅದೆಲ್ಲ ಹೋಲ್ಡಲ್ಲಿದೆ ಈಗ, ನಮ್ಗೆ ಹುಷಾರಿಲ್ದಿರೋ ಕಾರಣದಿಂದ. ವೆದರ್ ಚೇಂಜ್ ಆಗಿದೆ ಅಂತ ನಾವು ಏನೋ ಗೊತ್ತಿಲ್ಲ, ಬಟ್ ರಾತ್ರಿ ಎಷ್ಟು ಟಯರ್ಡ್ ಆಗಿ ಇಂಜೆಕ್ಷನ್ ಕೊಟ್ಟಿರಲ್ಲ, ಹೆಂಗೆ ಮಲ್ಕೊಂಡೆ ಅಂತಲೇ ಗೊತ್ತಿಲ್ಲ. ನಾನು ಬೆಳಗ್ಗೆನೂ ಜಿಮ್ ಗೆದ್ದಿಲ್ಲ. ಸೊ ಯಾ, ಟ್ಯಾಬ್ಲೆಟು ತಿಂದಿಲ್ಲ, ಹಂಗೆ ಮಲ್ಕೊಂಡ್ಬಿಡ್ತೀನಿ, ಈಗ ತಿನ್ನಬೇಕು. ಫ್ಯಾಮ್, ಸೊ ನಂದು ಇವತ್ತಿಗೆ 1 year ಆಫ್ ವ್ಲಾಗಿಂಗ್ ಮುಗಿಯುತ್ತೆ. ನನ್ನ ಪ್ರಕಾರ ಇನ್ನೂ ಜಾಸ್ತಿನೇ ಆಗೋಗಿದೆ, ನಾನು ನವಂಬರಲ್ಲಿ ಶುರು ಮಾಡಿದ್ದೆ ಆ್ಯಕ್ಚುಲಾಗಿ, ಬಟ್ ನನಗೆ ಒಂಚೂರು ಪರವಾಗಿಲ್ಲ, ಇನ್ನೊಂಚೂರು ಎಕ್ಸ್ಟ್ರಾನೇ ಮಾಡಿಬಿಡೋಣ, ಆಮೇಲೆ 1 year ಅಂತೇಳೋಣ ಅಂತೇಳಿ ಸುಮ್ಮನೆ ಇದ್ದೆ. ಸೊ 1 year ಆಫ್ ವ್ಲಾಗಿಂಗ್ ಮುಗ್ದೋಗಿದೆ. ನಾನು ಇವತ್ತಿಗೆ ಸೆಲೆಬ್ರೇಷನ್ ಏನೇನೋ ಮಾಡಬೇಕಿತ್ತು, ಬಟ್ ಹುಷಾರಿಲ್ದಿರೋ ಕಾರಣದಿಂದ ಒಂದು ಸ್ವಲ್ಪ ಪುಷ್ ಮಾಡಿ ಸೆಲೆಬ್ರೇಷನ್ ಮಾಡೋಣ, ಫಸ್ಟ್ ಆಫ್ ಸೆಲೆಬ್ರೇಷನ್ ಮಾಡೋಣ. ಬಟ್ ಸೀನೇನು ಅಂದರೆ, ಈಗ ನಾಳೆ ಒಂದು ಕ್ರೇಜಿ ವಿಡಿಯೋ ಪ್ಲ್ಯಾನ್ ಮಾಡಿದ್ದೀನಿ, ನನ್ನ 1 year ಜರ್ನಿ ಇದು, 1 year ಆಫ್ ವ್ಲಾಗಿಂಗ್ ಜರ್ನಿ ಇದು, ಅದು ನಾಳೆ ಅಪ್ಲೋಡ್ ಆಗುತ್ತೆ, ಎಡಿಟಿಂಗ್ ನಡೀತಾ ಇದೆ. ಸೊ ಯಾ, ಐ ಆಮ್ ಸೂಪರ್ ಹ್ಯಾಪಿ ಗೈಸ್. ನಾನು ಅಂದ್ಕೊಂಡಿರಲಿಲ್ಲ ಅದಕ್ಕೆ ಈ ಥರ ಕಂಪ್ಲೀಟ್ ಮಾಡೋಕ್ಕಾಗುತ್ತೆ ನನಗೆ ಅಂತ. ನಾನು ಥ್ಯಾಂಕ್ ಯು ಹೇಳಲೇಬೇಕು ನಮ್ಮ ಅಪ್ಪ ಅಮ್ಮ, ಸಾಹಿಲ್, ಸಂಜಯ್, ಧನುಶ್ರೀ, ನಮ್ಮ ಅಕ್ಕ, ನನ್ನ ಫ್ರೆಂಡ್ಸ್ ಯಾರಿದ್ದಾರೆ ಎಲ್ಲರೂ, ಬಿಕಾಸ್ ಅವರೆಲ್ಲರೂ ನನಗೆ ಅಷ್ಟೇ ಮೋಟಿವೇಟ್ ಮಾಡಿದ್ದಾರೆ. ಎಲ್ಲ ಬೇರೆ ಎಲ್ಲ ಫ್ರೆಂಡ್ಸೂ ಹಂಗೆ ಸೇರ್ತಾ ಹೋದರು ಫ್ರೆಂಡ್ಸು, ಆ್ಯಂಡ್ ಅಷ್ಟೇ ಮೋಟಿವೇಟ್ ಮಾಡಿದ್ದಾರೆ. ನಾನು ವ್ಲಾಗ್ ಅಪ್ಲೋಡ್ ಆಗ್ತಿಲ್ಲ ಅಂದರೆ ಅವರು ಟೆನ್ಷನ್ ಆಗಿ, ಅವರು ಹುಡುಕಿ ಎಲ್ಲಿ ನೆಟ್ವರ್ಕ್ ಇದೆ, ಏನು ಮಾಡ್ಬೋದು, ಏನು ಅಂತೆಲ್ಲ ಹುಡುಕಿ ತುಂಬ ಥರದ ಮೋಟಿವೇಶನ್ಸ್ ಅಂದರೆ, ಮಾಡು, ಯಾಕೆ ಮಾಡ್ತಿಲ್ಲ, ಇವತ್ತು ಇವ್ರು ವ್ಲಾಗ್ ಮಾಡಲ್ವಾ ಅಂತೆಲ್ಲ ಕ್ವಶನ್ಸು ಅದೆಲ್ಲ ಕೇಳಿ, ದಟ್ ಕೆಪ್ ಮಿ ಗೋಯಿಂಗ್. ಆ್ಯಂಡ್ ಅದು ಬಿಟ್ಟರೆ ನಿಮ್ಮ ಕಮೆಂಟ್ಸು, ಮೆಸೇಜಸ್ ಅಂತೂ ಸ್ಟಾರ್ಟಿಂಗಲ್ಲಿ ನನಗೆ ಬರ್ತಿದ್ದಿದ್ದು 1K 2K ವ್ಯೂಸ್ ಪರ್ ಡೇ. ಅದಾದಮೇಲೆ 60, 70, 80, 1 lakh, ಮತ್ತೆ 70, 80, ನನಗೆ ವ್ಯೂಸ್ ಮ್ಯಾಟರ್ ಆಗುತ್ತೆ. ಅಷ್ಟೊಂದು ಆಗಲ್ಲ, ಬಟ್ ಸ್ಟಿಲ್ ಇಟ್ ಡಸ್ ಮ್ಯಾಟರ್. ಬಟ್ ಅಷ್ಟೊಂದು ಅಲ್ಲ ದಟ್ ನಾನು ತಲೆ ಕೆಡ್ಸ್ಕೊಳ್ಳೋಷ್ಟು, ನನಗೆ ಒಳ್ಳೆ ಕಂಟೆಂಟ್ ಪೋಸ್ಟ್ ಮಾಡಬೇಕು, ದಟ್ಸ್ ಮೈ ಹೋಲ್ ಪಾಯಿಂಟ್ ಎಂಡ್ ಆಫ್ ದಿ ಡೇ. ಸೊ ಯಾ, ಆ್ಯಂಡ್ ನಿಮ್ಮ ಕಮೆಂಟ್ಸ್ಗಳು, ಮೆಸೇಜ್ಗಳು ಬರ್ತಿತ್ತಲ್ಲ, ಮಿಸ್ ಮಾಡಿಬಿಡಿ ಬ್ರೋ, ಇನ್ನೂ ಯಾಕೆ ವ್ಲಾಗ್ ಬಂದಿಲ್ಲ, ಯಾಕೆ ಇನ್ನೂ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅನ್ನೋ ಕಮೆಂಟ್ಸ್ ಮೆಸೇಜಸ್ಸು, ಅದು ನನಗೆ ಇನ್ನೂ ಮೋಟಿವೇಟ್ ಮಾಡ್ತಾವೆ ಟು ಡೂ ಮೋರ್. ಸೊ ಯಾ, ಥ್ಯಾಂಕ್ಸ್ ಹೇಳಬೇಕು ಎಂಡ್ ಆಫ್ ದಿ ಡೇ ನಿಮಗೆ ಎಲ್ರಿಗೂ. ಥ್ಯಾಂಕ್ ಯು ಗೈಸ್, ಥ್ಯಾಂಕ್ ಯು. ಫೈನಲಿ 1 year ಆಫ್ ವ್ಲಾಗಿಂಗ್, ನನಗೆ ಗೊತ್ತಿಲ್ಲ ಕನ್ನಡದಲ್ಲಿ ಯಾರು ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, 1 year ಕಂಟಿನ್ಯೂಸ್ ಆಗಿ ಎವ್ರಿ ಡೇ 365 days ವ್ಲಾಗ್ ಮಾಡಿದ್ದಾರೆ ಯಾರು ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನಂತೂ ಮಾಡಿದ್ದೀನಿ. ಐ ಡೋಂಟ್ ವಾಂಟ್ ಟು ಸೇ ಐ ಆಮ್ ದ ಓನ್ಲಿ ಪರ್ಸನ್, ಬಿಕಾಸ್ ನನಗೆ ಐಡಿಯಾ ಅಲ್ಲ, ಮಾಡಿರ್ಬೋದು ಮುಂದೆ ಯಾರಾದರೂ, ಮುಂಚೆ ಯಾರಾದರೂ, ನನಗೆ ಗೊತ್ತಿಲ್ಲದಿರ್ಬೋದು. ಬಟ್ ಸ್ಟಿಲ್ ಐ ಆಮ್ ಹ್ಯಾಪಿ ದಟ್ ಐ ಡಿಡ್ ಇಟ್, ಆ್ಯಂಡ್ ನಿಮಗೆ ಥ್ಯಾಂಕ್ ಯು ಹೇಳಬೇಕು. ಸಕ್ಸಸ್ಫುಲಿ 365 days ವ್ಲಾಗ್ ಕಂಪ್ಲೀಟೆಡ್. ಸೊ ಇದಾದ್ಮೇಲೆ ಮುಂದೆ ಏನು, ನೆಕ್ಸ್ಟ್ ಏನು ಮಾಡ್ಬೋದು, ನೆಕ್ಸ್ಟ್ ಇದನ್ನೇ ಕಂಟಿನ್ಯೂ ಮಾಡಬೇಕಲ್ಲ, ಸ್ಟಾಪ್ ಮಾಡಿ ವಾರಕ್ಕೆ 3 videos ಹಾಕ್ಬೇಕಾ, ಅದೆಲ್ಲ ತುಂಬ ಕನ್ಫ್ಯೂಷನ್ಸ್ ಇದೆ. ಈಗ ಸದ್ಯಕ್ಕೆ ನಾನು ಅದನ್ನೆಲ್ಲ ಏನು ಡಿಸೈಡ್ ಮಾಡೋ ಸ್ಟೇಟಲ್ಲಿಲ್ಲ, ನನ್ನ ಹೆಲ್ತ್ ಸರಿ ಇಲ್ಲ. ಸೊ ಒಂದು ಸ್ವಲ್ಪ ಟೈಮ್ ತೊಗೊಂಡು ಎಲ್ಲ ಡಿಸೈಡ್ ಮಾಡಿ ನಿಮಗೂ ಹೇಳ್ತೀನಿ. ಸೊ ಯಾ, ನಾನು ಹುಷಾರಿಲ್ದಿರೋ ಕಾರಣ ವ್ಲಾಗ್ನ ಈಗಲೇ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ, ಇಷ್ಟ ಆಗೋಕ್ಕೇನು ಇಲ್ಲ ಈ ವ್ಲಾಗಲ್ಲಿ. ಐ ನೋ ಐ ಆಮ್ ರಿಲಿ ಸಾರಿ, ಐ ಟ್ರೈಡ್ ಮೈ ಬೆಸ್ಟ್, ನನಗೆ ಹುಷಾರಿಲ್ಲ, ಆದರೂ ನಾನು ಟ್ರೈ ಮಾಡಿದ್ದೀನಿ. ಸೊ ಯಾ, ವ್ಲಾಗ್ನ ಎಂಡ್ ಮಾಡೋಣ ಗೈಸ್, ವ್ಲಾಗ್ ಇಷ್ಟ ಆಗಿದೆ ಅನ್ಕೋತೀನಿ. ಸೊ ವ್ಲಾಗ್ನ ಎಂಡ್ ಮಾಡೋಣ ಗೈಸ್, ಸಿ ಯು ಇನ್ ದ ನೆಕ್ಸ್ಟ್ ವ್ಲಾಗ್. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಯಾ, ಬೆಸ್ಟ್ ಮೂಮೆಂಟ್ ಆಬ್ವಿಯಸ್ಲಿ ಖುಷಿ ಆಗ್ತಿದೆ, 365 days ಮುಗಿಸಿದ್ದೀನಿ ವ್ಲಾಗ್ನ ಅಂತ. ಬಟ್ ಬೇಜಾರೇನು ಅಂದರೆ ಸೆಲೆಬ್ರೇಟ್ ಮಾಡೋಕೆ ಆಗ್ತಿಲ್ಲ ಅಂತ, ಬಟ್ ಅದು ಆಗುತ್ತೆ. ಸೊ ಎಲ್ಲ ಟೈಮ್ ಜೊತೆಗೆ ಆಗುತ್ತೆ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಸೊ ಯಾ, ಸಿ ಇನ್ ದ ನೆಕ್ಸ್ಟ್ ವ್ಲಾಗ್. ಥ್ಯಾಂಕ್ ಯು ಸೋ ಮಚ್ ವಾಚಿಂಗ್, ಲಾಟ್ಸ್ ಆಫ್ ಲವ್.